ಈ ವರ್ಷ ಇಡೀ ನುಡಿಸಿ ನಡೆಯಲಿದೆ. ರತ್ನಾಕರ ವರ್ಗ ವೇದಿಕೆಯಲ್ಲಿ ಎಂ ಗೋಪಾಲಕೃಷ್ಣ ಅಡಿಗೆ ಸಭಾಂಗಣದಲ್ಲಿ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಇದು ನಡೆಯುತ್ತಿದೆ. 3 ದಿನ ಕಾಲ ನಡೆಯುತ್ತಿದೆ. ಉದ್ಘಾಟನೆಯನ್ನು ಡಾಕ್ಟರ್ ಸಿಎನ್ ರಾಮಚಂದ್ರ ಅವರು ಮಾಡಲು ಒಪ್ಪಿಕೊಂಡದ್ದು ನನಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಸಾಂಸ್ಕೃತಿಕ ಮೆರವಣಿಗೆಯ ಉದ್ಘಾಟನೆಯನ್ನು 8:30 ಸರಿಯಾಗಿ ಫಾದರ್ FX ಗೋಮ್ಸ್ ಅವರು ಮಾಡಿಕೊಂಡು ನುಡಿಸಿರಿಗೆ ಧ್ವಜಾರೋಹಣವನ್ನು ಡಾಕ್ಟರ್ ಎನ್ ವಿನಯ್ ಹೆಗ್ಡೆ ಅವರು ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಬಹಳ ಪ್ರಮುಖವಾಗಿ 3 ಗೋಷ್ಠಿಗಳು ನಡೆಯಲಿಕ್ಕಿದೆ. ಇದು 1ನೇ ಗೋಷ್ಠಿ ಸಾಹಿತ್ಯ ಆಶಯದ ನೆಲೆ. ಅದರಲ್ಲಿ ಪ್ರಾಚೀನ ಸಾಹಿತ್ಯ ಮತ್ತು ಆಧುನಿಕ ಸಾಹಿತ್ಯ ಎಂಬುದನ್ನು ಇಟ್ಟುಕೊಂಡು ಡಾಕ್ಟರ್ ಕೃಷ್ಣಮೂರ್ತಿ ಹನೂರವರು ಪ್ರಾಚೀನ ಸಾಹಿತ್ಯ, ಆರ್ ತಾರಿಣಿ ಸುಬಾಧಾಯಿನವರು ಆಧುನಿಕ ಸಾಹಿತ್ಯದ ಬಗ್ಗೆ ಮಾತನಾಡುತ್ತಿದ್ದಾರೆ. 2ನೇ ಗೋಷ್ಠಿ ಮಾಧ್ಯಮ ಸ್ವವಿಮರ್ಶೆಯ ನೆಲೆ. ಪತ್ರಿಕೆ ಬಗ್ಗೆ ಡಾಕ್ಟರ್ ನಿರಂಜನ ವಾಣಾಲಿ ಅವರು, ದೃಶ್ಯ ಮಾಧ್ಯಮದ ಬಗ್ಗೆ ಡಾಕ್ಟರ್ ನಿತ್ಯಾನಂದ ಭಿಶೇಟ್ ಅವರು, ಸಾಮಾಜಿಕ ಜಾಲತಾಣದ ಬಗ್ಗೆ ಎಂ ರವಿಶಂಕರ್ ಅವರು ತಮ್ಮ ವಿಚಾರ ಮಂತ್ರವನ್ನು ಮಾಡುತ್ತಿದ್ದಾರೆ. 3ನೇ ಗೋಷ್ಠಿ ಧಾರ್ಮಿಕ ಬಹುತ್ವ ಸಹಬಾಳ್ವೆಯ ನೆಲೆ. ಇದರಲ್ಲಿ ಆರಾಧನಾ ದೃಷ್ಟಿಯಲ್ಲಿ ಎಸ್ ಷಡಕ್ಷರಿ ಅವರು, ಅನುಭವದ ದೃಷ್ಟಿಯಲ್ಲಿ ವೀಣಾ ಬಣ್ಣಂಜಿಯವರು ಮಾತನಾಡುತ್ತಿದ್ದಾರೆ. ಮುಖ್ಯವಾಗಿ 7 ವಿಶೇಷ ಉಪನ್ಯಾಸಗಳನ್ನು ಇಟ್ಟುಕೊಂಡಿದ್ದೇವೆ. ಜೀವನ ವಿಧಾನ ಸಮಸ್ಯೆಗಳು ಮತ್ತು ಸವಾಲುಗಳು ಡಾಕ್ಟರ್ GB ಹರೀಶ್ ಅವರು, ಚಿತ್ರಕಲೆ ರಂಗಭೂಮಿ ಮತ್ತು ಪ್ರದರ್ಶನ ಕಲೆ ಮೇಲೆ ಡಾಕ್ಟರ್ DS ಚೌಗಲೆ ಅವರು, ಶಾಲಾ ಶಿಕ್ಷಣದ ಸ್ಥಿತಿಗತಿಗಳು ಸಾಧ್ಯತೆಗಳು ಮತ್ತು ಸವಾಲುಗಳ ಬಗ್ಗೆ ಪ್ರೊಫೆಸರ್ ನಿರಂಜನಾರಾಧ್ಯ VP ಅವರು, ಕಲಾಭಿರುಚಿಯ ಬಗ್ಗೆ ಈಶ್ವರಯ್ಯರವರು, ಕಾಸರಗೋಡಿನ ಕನ್ನಡ ಭಾಷೆ ಅಲ್ಪಸಂಖ್ಯಾತರ ಸಮಸ್ಯೆಗಳು ಇದರ ಬಗ್ಗೆ ಮುರಳೀಧರ ಬಲ್ಲಕ್ಕು ರಾಯರವರು, ನಂಬಿಕೆ ಮತ್ತು ವೈಚಾರಿಕತೆ ಬಗ್ಗೆ ಡಾಕ್ಟರ್ ರಂಜಾನ್ ದರ್ಗಾರ್ ಅವರು, ವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಪ್ರೊಫೆಸರ್ ರವೀಂದ್ರ ರೇಷ್ಮಾರ್ ಅವರು, ಇವರು ನಮ್ಮ ವಿಶೇಷ ಉಪನ್ಯಾಸಗಳನ್ನು ಮಾಡಲಿಕ್ಕಿದ್ದಾರೆ. ಎಂದಿನಂತೆ ಕವಿ ಸಮಯ ಕವಿನಮನದಲ್ಲಿ 9 ಪ್ರಸಿದ್ಧ ಕವಿಗಳು ಇದ್ದುಕೊಂಡು 20 ನಿಮಿಷ ಕಾಲ ಪ್ರತಿಯೊಬ್ಬರಿಗೂ ಸಮಯಾವಕಾಶವನ್ನು ಕೊಟ್ಟುಕೊಂಡು ನಡೆಯುವಂಥ ಬಹಳ ಕವಿ ಸಮಯ ಕವಿನಮಯ. ಇದರಲ್ಲಿ ಜಯಪ್ಪ ಹೊನ್ನಾಳಿ ಮೈಸೂರು, ಡಾಕ್ಟರ್ ಎಂ ಮೊಹಮ್ಮದ್ ಪಾಷಾ ಗುಳ್ಯ ಬೆಂಗಳೂರು, ಪ್ರೊಫೆಸರ್ Hರಮೇಶ್ ಕೆತ್ಲಾರು ಮಂಗಳೂರು, ಅಪ್ಪ ಸಹೇನ ಅಲಿ ಬಾದಿ ಅತಣಿಯವರು, ಡಾಕ್ಟರ್ ಪಿ ಚಂದ್ರಿಕಾ ಬೆಂಗಳೂರು, ಡಾಕ್ಟರ್ ಲತಾ ಗುತ್ತಿ ಬೆಂಗಳೂರು, ಡಾಕ್ಟರ್ ಆನಂದ್ ಋಗ್ವೇದಿ ದಾವಣಗೆರೆ, ರೇಖಾ ಕಾಕಗಂಡಕಿ ಬೆಂಗಳೂರು, VS ಶಾನ್ಗೌಡರು, ಹಾಗೆ 9 ಜನ ಪ್ರಸಿದ್ಧ ಕವಿಗಳು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ. 2 ಸಂಸ್ಮರಣೆ ಕಾರ್ಯಕ್ರಮ ನಡೆದಿದೆ. 1 ನಾಡೋಜ ಏನಗಿ ಬಾಲಪುರವರು, ಇವರ ಬಗ್ಗೆ ಡಾಕ್ಟರ್ ಗಣೇಶ್ ಅಮಿಂಗಳ ಮೈಸೂರು, ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು, ವಿದ್ವಾನ್ ಡಾಕ್ಟರ್ ಉಮಾಕಾಂತ ಭಟ್ರ ಅವರು ಮೇಲ್ಕೋಟೆಯವರು ಮಾತನಾಡುತ್ತಿದ್ದಾರೆ. 2 ಶತಮಾನದ ನಮನ ಕೇಳಿ 2 ಸರ್ವಶ್ರೇಷ್ಠ ವ್ಯಕ್ತಿಗಳ ಬಗ್ಗೆ ಒಂದು ನಮನವನ್ನು ತೋರಿಸಲಿಕ್ಕಿದೆ. ಇದರಲ್ಲಿ ಡಾಕ್ಟರ್ ಎಂ ಗೋಪಾಲಕೃಷ್ಣ ಅಡಿಗರ ಬಗ್ಗೆ, SR ವಿಜಯಶಂಕರ್ ಬೆಂಗಳೂರು, MK ಇಂದಿರರ ಬಗ್ಗೆ ಭುವನೇಶ್ವರ್ ಹೆಗಡೆ ಮಂಗಳೂರು, ನನ್ನ ಜೊತೆ ನಿಮ್ಮ ಜೊತೆ ಅಂತೇಳಿ ಕಾಸರಗೋಡು ಚಿನ್ನ ಕ್ಯಾಪ್ಟನ್ ನವೀನ್ ನಾಗಪ್ಪ ಮತ್ತು ನಾಡೋಜ ಡಾಕ್ಟರ್ SS ಸಂತೋಷ್ ಹೆಗ್ಡೆ ಅವರು ನನ್ನ ಕತೆ ನಿಮ್ಮ ಜೊತೆ ಅಂತೇಳಿ ನಮ್ಮೊಟ್ಟಿಗೆ ಇಟ್ಟುಕೊಂಡು ಅವರ ವಿಚಾರ ಮಂತ್ರ ಮಾಡಲಿಕ್ಕಿದ್ದಾರೆ. ಸಮಾರೋಪ ಸಮಾರಂಭದಂದು ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಎಂದಿನಂತೆ ಕೊಡಲಿಕ್ಕಿದೆ. 15 ಮಂದಿ ಸಾಧಕರಿಗೆ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಈ ಸಲ ಕೊಡಲಿಕ್ಕಿದೆ. ಅತಿ ವಂದನೀಯ ಬಿಷಪ್ ಹೆನ್ರಿ ಡಿಸೋಜರ್ ಅವರು, ಶ್ರೀ HS ದೊರೆಸ್ವಾಮಿ ಅವರು, ನಾಡೋಜ ಡಾಕ್ಟರ್ NS ಸಂತೋಷ್ ಹೆಗ್ಡೆ ಅವರು, ಡಾಕ್ಟರ್ ತೇಜಸ್ವಿ ಕಟ್ಟೇಮನಿ, ಡಾಕ್ಟರ್ ಸಿದ್ದಲಿಂಗ ಪಟ್ಟಣಶೆಟ್ಟರು, ಡಾಕ್ಟರ್ ವಿಜಯ ದಬ್ಬೆ, ಪ್ರೊಫೆಸರ್ KB ಸಿದ್ದಯ್ಯ, ಪ್ರೊಫೆಸರ್ GH 12 ಮಠ, ಪ್ರೊಫೆಸರ್ BI ಸುರೇಂದ್ರ ರಾವ್, ಡಾಕ್ಟರ್ MI ಪ್ರಭಾಕರ್ ಜೋಶಿ, ಪದ್ಮಶ್ರೀ ಪುರಸ್ಕೃತ ಗಿರೀಶ್ ಭಾರದ್ವಾಜ್, ಶ್ರೀ ಪದ್ಮರಾಜ್ ಗಂಧಾವತಿ, ಶ್ರೀಮತಿ ರತ್ನಮಾಲಾ ಪ್ರಕಾಶ್, ಡಾಕ್ಟರ್ ತೋನ್ಸೆ ವಿಜಯಕುಮಾರ್ ಶೆಟ್ಟರು, ರಥಶಿಲ್ಪಿ ಲಕ್ಷ್ಮಣ ಆಚಾರ್ಯ ಅವರಿಗೆ ಈ ವರ್ಷ ಒಂದು ಆಳ್ವಾಸ್ ಸುಡಿಸಿರಿ ಪ್ರಶಸ್ತಿಯನ್ನು 25,000 ರೂಪಾಯಿ ನಗದು ಮತ್ತು ಪ್ರಶಸ್ತಿಗಳ ಮುಖಾಂತರ ಸಾರ್ವಜನಿಕವಾಗಿ ಸನ್ಮಾನ ಮಾಡಲಿಕ್ಕಿದೆ.
ಬಹಳ ಮುಖ್ಯವಾಗಿ ಇಡೀ ಒಂದು ನಮ್ಮ ಆಳ್ವಾಸ್ ನುಡಿಸಿರಿ ಎಂಬುದು ಕೇವಲ ಸಾಹಿತಿಗಳಿಗೆ ಸೀಮಿತವಾಗದೆ ಇದನ್ನು ಬೇರೆ ಬೇರೆ ಆಯಾಮಗಳಲ್ಲಿ ಇಡೀ ಕನ್ನಡ ಭಾಷೆಯನ್ನು ಕಟ್ಟಿದಂಥ ವಿಧಾನ ನಮ್ಮ ಇಡೀ ಕನ್ನಡ ನಾಡನ್ನು ನಾಡಿನ ಇಡೀ ನಾಡುನುಡಿಯ ಬಗ್ಗೆ ಚಿಂತನ ಮಂಥನ ಆಗಬೇಕೆಂಬ ಬಹಳ ದೊಡ್ಡ ಆಸೆ. ಕೃಷಿಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟು ಕೃಷಿ ಸಿರಿ ನಡೀತದೆ. ಉದ್ಘಾಟನೆಯನ್ನು 30 ತಾರೀಕಿನ ದಿವಸ ಸಂಜೆ 6:30 ಮುಂಡ್ರಜಗುತ್ತು ರಾಮಮೋಹನ್ ರೈ ಸಭಾಂಗಣದಲ್ಲಿ ಅದನ್ನು ಸನ್ಮಾನ್ಯ HD ದೇವೇಗೌಡರು, ನಿಜವಾದ ಒಂದು ಮಣ್ಣಿನ ಮಗ, ಅವರು ಮಾಜಿ ಪ್ರಧಾನಮಂತ್ರಿಗಳು, ಇವರು ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಒಪ್ಪಿಕೊಂಡದ್ದು ನಮಗೆ ಬಹಳ ಸಂತೋಷ. ಅಧ್ಯಕ್ಷತೆಯನ್ನು ಶ್ರೀ ಡಿ ಅಶ್ವೇಂದ್ರ ಕುಮಾರ್ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅವರು ವಹಿಸಿಕೊಳ್ಳುವುದು ನನಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಇದರ ಜೊತೆ ಅಮರ್ ರಾಜಶೇಖರ್, TN ಪ್ರಕಾಶ್ ಕಮ್ಮನಡಿ, ಕೃಷಿ ಬೆಳೆ ಆಯೋಗದ ಅಧ್ಯಕ್ಷರು, ಆಮೇಲೆ ಡಾಕ್ಟರ್ ವೇಣುಗೋಪಾಲ್ ಡೀನ್ ಮೀನುಗಾರಿಕಾ ವಿದ್ಯಾಲಯ ಮಂಗಳೂರು, ಡಾಕ್ಟರ್ ಆನಂದ್ ಉಪನಿರ್ದೇಶಕರು ಪಶುಸಂಗೋಪನಾ ಇಲಾಖೆ ಮಂಗಳೂರು, ಇವರು ಅದನ್ನು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಒಟ್ಟು ನಮ್ಮ ಇಡೀ ಕೃಷಿ ಮೇಳದಲ್ಲಿ ಜಾನುವಾರು ಪ್ರದರ್ಶನಕ್ಕೆ ವಿಶೇಷವಾದಂಥ ಒತ್ತುಗಳನ್ನು ಕೊಟ್ಟಿದ್ದೇವೆ. ಸಾಕು ಪ್ರಾಣಿಗಳಾದಂಥ ಅದು ಬೆಕ್ಕು ಪ್ರದರ್ಶನ ಇರ್ಬೋದು, ಬೆಕ್ಕುಗಳ ಸೌಂದರ್ಯ ಪ್ರದರ್ಶನಗಳಿರ್ಬೋದು, ಶ್ವಾನ ಮರಿ ಮತ್ತು ಅದರ ಪ್ರಾಮಾಣಿಕತೆ ಅಥವಾ ಸೌಂದರ್ಯ ಪ್ರದರ್ಶನಗಳಿರ್ಬೋದು, 600 ಮಿಕ್ಕಿ ಬೃಹತ್ ಮತ್ಸ್ಯಾಲಯಗಳನ್ನು ಜೋಡಣೆ ಮಾಡ್ತೇವೆ, 500 ಮಿಕ್ಕಿ ಸಮುದ್ರದ ಚಿಪ್ಪು ಪ್ರದರ್ಶನ, ದೇಶಿ ವಿದೇಶಿ ಪಕ್ಷಿಗಳ ಸಂಗ್ರಹ, ಬೊನ್ಸಾಯಿ ಕೃಷಿಯ ಬಗ್ಗೆ ಬಹಳ ಮುಖ್ಯವಾಗಿ ಪುಷ್ಪಗಳ ಪ್ರದರ್ಶನ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುಷ್ಪದ ಪ್ರದರ್ಶನ ಮಾಡಲಿಕ್ಕೆ ಬಹಳ ಕಷ್ಟ ಸಾಧ್ಯ, ಆದರೂ ಬಹಳಷ್ಟು ಕಷ್ಟಪಟ್ಟುಕೊಂಡು ಒಂದು ಪುಷ್ಪ ಪ್ರದರ್ಶನ ಮಾಡುವಂಥದ್ದು, ಅದೇ ರೀತಿ ನ್ಯೂಜಿಲ್ಯಾಂಡ್ ಮೂಲದ ಆಹಾರಕ್ಕಾಗಿ ಬಳಸುವ ಬಣ್ಣದ ಸಸ್ಯಗಳ ಪ್ರದರ್ಶನ, ತರಕಾರಿ ಮತ್ತು ಹಣ್ಣುಗಳಲ್ಲಿ ಬೇರೆ ಬೇರೆ ಕಲಾಕೃತಿಗಳ ರಚನೆ, 44 ತಳಿ ಬಿದಿರು ಗಿಡ ಮತ್ತು 40 ತಳಿ ಬಿದಿರುಗಳ ಪ್ರದರ್ಶನ, ಕೃಷಿ ಸಂಬಂಧಿ ಉಡುಗೆಗಾರಿಕೆಗಳು, 250 ಮಿಕ್ಕಿದಂತಹ ರಾಜ್ಯ ಮಟ್ಟದ ಕೃಷಿ ಮಳಿಗೆಗಳು, ಅದಕ್ಕಿಂತಲೂ ಮುಖ್ಯವಾಗಿ 2 ಎಕರೆ ಪ್ರದೇಶದಲ್ಲಿ ನೈಜ ತರಕಾರಿಯ ಕೃಷಿ ಪ್ರದರ್ಶನವನ್ನು ಮಾಡಿಕೊಂಡು ಅದಕ್ಕೆ ಒಂದು ಕಲಾತ್ಮಕವಾದಂಥ ಒತ್ತನ್ನು ಕೊಟ್ಟುಕೊಂಡು ಬಹಳ ಒಳ್ಳೆಯ ಕೃಷಿ ಮೇಳವನ್ನು ಮಾಡಬೇಕೆಂಬ ಬಹಳ ದೊಡ್ಡ ಆಸೆ ಇದೆ. December 1 ಜಾನುವಾರು ಪ್ರದರ್ಶನ ಅದು 4:30-6 ಆಗಿ ಇಲ್ಲಿ ಓಟದ ಕೋಣಗಳ ಒಂದು ಸೌಂದರ್ಯ ಸ್ಪರ್ಧೆಯನ್ನು ಇಟ್ಟುಕೊಂಡು, ಯಜಮಾನ ಮತ್ತು ಓಟದ ಕೋಣಗಳನ್ನು ಇಟ್ಟುಕೊಂಡು ಒಂದು ಒಳ್ಳೆಯ ಮೆರವಣಿಗೆಯನ್ನು ಅಲ್ಲಿ ಜೋಡಣೆ ಮಾಡಿಕೊಂಡು ಅದರಲ್ಲಿ ಬಹುಮಾನ ಪಡೆದಂಥ ಕೋಣಗಳಿಗೆ 50,000, 30,000, 20,000 ಕೊಡುವುದರ ಜೊತೆ ಕೋಣ ಓಡಿಸುವವರ ಸೌಂದರ್ಯ ಸ್ಪರ್ಧೆಗೂ 10,000 ಮತ್ತು 7,000 ಕೊಟ್ಟುಕೊಂಡು ನಡೆಯುವಂಥದ್ದು. ಇದರ ಒಟ್ಟಿಗೆ